ನೀರಿನ ಪರಿಸ್ಥಿತಿ ಅರಿಯಲು ಮುಂದಾದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಕೆಆರ್ಎಸ್ ಡ್ಯಾಮ್ ಗೆ ಭೇಟಿಯನ್ನ ಕೊಡಲಿದೆ ಬಿಜೆಪಿಯ ನಿಯೋಗ ಮಧ್ಯಾಹ್ನ 2 ಗಂಟೆಗೆ ಬಿಜೆಪಿ ನಿಯೋಗದಿಂದ ಕೆಆರ್ಎಸ್ ಗೆ ಭೇಟಿ ನೀರಿನ ಪರಿಸ್ಥಿತಿ ಬಗ್ಗೆ ಬಿಜೆಪಿ ನಾಯಕರಿಂದ ಮಾಹಿತಿ ಸಂಗ್ರಹ ಆಗುತ್ತೆ ಈ ಬಿಜೆಪಿಯ ನಿಯೋಗದಲ್ಲಿ ಯಾರೆಲ್ಲ ಇರ್ತಾರೆ ಗೋವಿಂದ ಕಾರಜೋಳ ಎ ಗೋಪಾಲಯ್ಯ ಪ್ರತಾಪ್ ಸಿಂಹ ಸುಮಲತಾ ಸಾತನ್ನ ಕೊಡ್ತಾರೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಈ ನಾಯಕರು ಇವತ್ತು ಕೆಆರ್ಎಸ್ ಡ್ಯಾಮ್ ಗೆ ಭೇಟಿಯನ್ನ ಕೊಡ್ತಾರೆ ಒಂದು ಕಡೆ ದಿನದಿಂದ ದಿನಕ್ಕೆ ಜೋರು ಆಗ್ತಾ ಇದೆ ತಮಿಳುನಾಡು ಹಾಗೂ ಕರ್ನಾಟಕದ ನಡುವಿನ ಕಾವೇರಿ ನೀರಿನ ವಿವಾದ ಈಗ ಆಡಳಿತ ಪಕ್ಷಕ್ಕೆ ಕೌಂಟರ್ ಕೊಡೋದಕ್ಕೆ ಕೇಸರಿ ಪಡೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ ಅದರಲ್ಲೂ ಕೂಡ ಕೆಆರ್ಎಸ್ ಡ್ಯಾಮ್ ನಲ್ಲಿರುವ ನೀರಿನ ಪರಿಸ್ಥಿತಿಯನ್ನ ಅರಿಯೋದಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಇವತ್ತು ಮುಂದಾಗಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಕೆಆರ್ಎಸ್ ಡ್ಯಾಮ್ ಗೆ ಬಿಜೆಪಿಯ ನಿಯೋಗ ಭೇಟಿಯನ್ನ ಕೊಡುತ್ತೆ ಮಧ್ಯಾಹ್ನ 2 ಗಂಟೆಗೆ ಬಿಜೆಪಿ ನಿಯೋಗದಿಂದ ಕೆಆರ್ಎಸ್ ಗೆ ಭೇಟಿಯಾಗುತ್ತೆ ಆ ವೇಳೆ ನೀರಿನ ಮಟ್ಟ ಹೇಗಿದೆ ಕೆಆರ್ಎಸ್ ನ ಡ್ಯಾಮ್ ನ ಪರಿಸ್ಥಿತಿ ಹೇಗಿದೆ ಡ್ಯಾಮ್ ನಲ್ಲಿ ಎಂತ ಪರಿಸ್ಥಿತಿ ಇದೆ ನೀರಿನ ಮಟ್ಟ ಎಷ್ಟು ಪ್ರಮಾಣದಲ್ಲಿ ಇದೆ ಅನ್ನುವ ನಿಟ್ಟಿನಲ್ಲಿ ಒಂದಿಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡುತ್ತಾರೆ ಗೋವಿಂದ ಕಾರಜೋಳ ಅವರು ಕೆ ಗೋಪಾಲಯ್ಯ ಅವರು ಪ್ರತಾಪ್ ಸಿಂಹ ಸುಮಲತಾ ಅವರು ಈ ವೇಳೆ ಬೊಮ್ಮಾಯಿ ಅವರಿಗೆ ಸಾಥನ್ನ ಕೊಡ್ತಾರೆ ಒಂದು ಕಡೆ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಕಾವೇರಿ ನೀರಿನ ಕಿಚ್ಚು ದಿನದಿಂದ ದಿನಕ್ಕೆ ಜೋರು ಆಗ್ತಾ ಇದೆ ಮತ್ತೊಂದು ಕಡೆ ಪ್ರಾಧಿಕಾರದ ಆದೇಶ ಅಂತ ಹೇಳಿ ಕರ್ನಾಟಕ ಪ್ರತಿನಿತ್ಯ ಕೂಡ 5000 ಕ್ಯೂಸೆಕ್ ಅನ್ನು ತಮಿಳುನಾಡಿಗೆ ಹರಿಸ್ತಾ ಇದೆ ಇದರ ನಡುವೆ ರಾಜ್ಯದಾದ್ಯಂತ ಸರ್ಕಾರದ ವಿರುದ್ಧ ಹೋರಾಟಗಳು ಕೂಡ ನಡೆಯುತ್ತಾ ಇದೆ ಈಗ ಇದನ್ನೇ ಅಸ್ತ್ರವಾಗಿ ಬಳಕೆ ಮಾಡುವುದಕ್ಕೆ ಬಿಜೆಪಿ ಕೂಡ ಮುಂದಾಗಿದೆ ಅದು ಯಾವ ರೀತಿ ಅಂದ್ರೆ ಬಿಜೆಪಿಯ ನಿಯೋಗ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಇವತ್ತು ಕೆಆರ್ಎಸ್ ಡ್ಯಾಮ್ ಗೆ ಹೋಗುತ್ತೆ ಅಲ್ಲಿ ಅಧಿಕಾರಿಗಳಿಂದ ಒಂದಿಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡುತ್ತೆ ಯಾವ ಕಾರಣಕ್ಕೆ ಅಂದ್ರೆ ಕೆಆರ್ಎಸ್ ಡ್ಯಾಮ್ ನಲ್ಲಿ ಎಷ್ಟು ಪ್ರಮಾಣದ ನೀರಿದೆ ಅದು ನಮಗೆ ಸಾಕಾಗುತ್ತಾ ಸಾಕಾಗಿಲ್ಲ ಅಂದ್ರೆ ಯಾಕೆ ಇನ್ನು ಪ್ರಾಧಿಕಾರದ ಆದೇಶವನ್ನ ಪಾಲಿಸಬೇಕು ಕರ್ನಾಟಕದ ಸರ್ಕಾರದ ಕಿವಿಯನ್ನ ಇಂಡುವ ಕೆಲಸವನ್ನ ಬಿಜೆಪಿ ಇವತ್ತು ಮಾಡಬೇಕಿದೆ ಈ ಕಾರಣಕ್ಕಾಗಿ ಕೆಆರ್ಎಸ್ ಡ್ಯಾಮ್ ನಲ್ಲಿ ಇರುವಂತ ನೀರಿನ ಮಟ್ಟವನ್ನ ಒಂದಿಷ್ಟು ಪರಿಶೀಲನೆ ಮಾಡಿ ಅಧಿಕಾರಿಗಳಿಂದ ಮಾಹಿತಿ ಪಡೆಯುತ್ತಾರೆ ಗೋವಿಂದ ಕಾರಜೋಳ ಅವರು ಕೆ ಗೋಪಾಲಯ್ಯ ಅವರು ಸಂಸದರಾಗಿರುವಂತ ಪ್ರತಾಪ್ ಸಿಂಹ ಅವರು ಹಾಗೆ ಮಂಡ್ಯ ಸಂಸದರಾಗಿರುವಂತ ಸುಮಲತಾ ಅವರು ಪ್ರಮುಖವಾಗಿ ಕೆಆರ್ಎಸ್ ಡ್ಯಾಮ್ ನಲ್ಲಿ ದಿನದಿಂದ ದಿನಕ್ಕೆ ನೀರಿನ ಮಟ್ಟ ಕುಸಿತಾ ಇದೆ ಯಾಕಂದ್ರೆ ಪ್ರತಿನಿತ್ಯ ಕೂಡ 5000 ಕ್ಯೂಸೆಕ್ ನೀರನ್ನ ತಮಿಳುನಾಡಿಗೆ ಹರಿಸಬೇಕಿದೆ ಕರ್ನಾಟಕ ಹೀಗಾಗಿ ಪ್ರತಿನಿತ್ಯ ಆದೇಶವನ್ನ ಪಾಲಿಸುತ್ತಾ ಇದೆ ಈಗಾಗಲೇ ಕೆಆರ್ಎಸ್ ಡ್ಯಾಮ್ ನಲ್ಲಿ 21 ಟಿಎಂಸಿ ನೀರಿನ ಮಟ್ಟ ಇರುವಂತದ್ದು ಮೊನ್ನೆ ಇದು ಮೊನ್ನೆ ಲೆಕ್ಕಾಚಾರ 21 ಟಿಎಂಸಿ ಅಂತ ಆದ್ರೆ ಇವತ್ತಿನ ಲೆಕ್ಕಾಚಾರಕ್ಕೆ ಬಂದ್ರೆ ಇನ್ನು ಕಡಿಮೆ ಆಗಿರುತ್ತೆ ಪ್ರತಿನಿತ್ಯ 5000 ಕ್ಯೂಸೆಕ್ ಅನ್ನು ಕೆಆರ್ಎಸ್ ಡ್ಯಾಮ್ ನಿಂದ ಹರಿಸ್ತಾ ಹೋದ್ರೆ ಇನ್ನು ಕಡಿಮೆ ಆಗ್ತಾ ಇರುತ್ತೆ ಪ್ರಮುಖವಾಗಿ 21 ಟಿಎಂಸಿ ನೀರು ಈಗ ಕೆಆರ್ಎಸ್ ಡ್ಯಾಮ್ ನಲ್ಲಿ ಇದೆ ಅಂತ ನಾವು ಲೆಕ್ಕಾಚಾರವನ್ನ ಹಾಕೊಂಡ್ರೆ ಅದರಲ್ಲಿ ಡೆಡ್ ಸ್ಟೋರೇಜ್ ಅಂತ 5 ಟಿಎಂಸಿ ನೀರನ್ನ ಪಕ್ಕಕ್ಕೆ ಇಡಬೇಕಾಗುತ್ತೆ ಆಗ ಡೆಡ್ ಸ್ಟೋರೇಜ್ ಅನ್ನು 5 ಟಿಎಂಸಿ ನೀರನ್ನ ಪಕ್ಕಕ್ಕೆ ಇಟ್ರೆ ನಮಗೆ ಸಿಗೋದು 17 16 ಟಿಎಂಸಿ ಮಾತ್ರ ಈ 16 17 ಟಿಎಂಸಿ ಅನ್ನು ನಾವು ಬಳಕೆ ಮಾಡ್ಕೋಬೇಕು ಅಂದ್ರೆ ಅದು ಕುಡಿಯೋ ನೀರಕ್ಕೂ ಕೂಡ ಸಾಕಾಗಲ್ಲ ಯಾಕಂದ್ರೆ 4 ಜಿಲ್ಲೆಯಲ್ಲಿ 625 ಹಳ್ಳಿಗಳಿಗೆ ಕುಡಿಯುವ ನೀರಿನ ಮೂಲ ಇರೋದು ಕೆಆರ್ಎಸ್ ಡ್ಯಾಮ್ ಪ್ರತಿ ವರ್ಷ ಜಲವರ್ಷ ಅಂತ ಶುರುವಾಗುತ್ತೆ ಜೂನ್ ತಿಂಗಳಿನಿಂದ ಆ ಜಲವರ್ಷಕ್ಕೆ ಪ್ರತಿ ವರ್ಷಕ್ಕೆ ಬೇಕಾದ್ರೆ 665 ಗ್ರಾಮಗಳಿಗೆ ನೀರು ಕೊಡಬೇಕು ಅಂದ್ರೆ ನಮ್ಮ ಕೆಆರ್ಎಸ್ ಡ್ಯಾಮ್ ನಲ್ಲಿ 30 ಟಿಎಂಸಿ ನೀರು ಇರಬೇಕು ಆದ್ರೆ ಈಗ ಇರೋದೆಷ್ಟು 21 ಟಿಎಂಸಿ ಅದರಲ್ಲೂ ಡೆಡ್ ಸ್ಟೋರೇಜ್ 5 ಟಿಎಂಸಿ ಇನ್ನು ಉಳಿಯೋದು 16 ಟಿಎಂಸಿ ಈಗ ಇರಬೇಕಾದ್ರೆ ನಾವು ಯಾಕೆ ತಮಿಳುನಾಡಿಗೆ ನೀರನ್ನ ಹರಿಸಬೇಕು ಪ್ರಮುಖವಾಗಿ ನಮಗೆ ನೀರಿಲ್ಲ ಇನ್ನು ತಮಿಳುನಾಡಿಗೆ ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆ ಈಗ ಉದ್ಭವವಾಗಿರುವಂತದ್ದು ಮತ್ತೊಂದು ವಿಚಾರ ಏನಂದ್ರೆ ರೈತರು ಕೂಡ ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಾ ಇದ್ದಾರೆ ಮಂಡ್ಯದಲ್ಲಿ ಸಾಕಷ್ಟು ರೀತಿಯ ಪ್ರತಿಭಟನೆಗಳು ಶುರುವಾಗಿದೆ ಅವರ ಒತ್ತಾಯ ಏನು ಅಂದ್ರೆ ಯಾಕೆ ನಾವು ನೀರನ್ನ ಹರಿಸಬೇಕು ನಮಗೆ ನೀರಿಲ್ವಲ್ಲ ಇಲ್ಲಿ ನಮಗೆ ಕುಡಿಯೋದಕ್ಕೆ ನೀರಿಲ್ಲ ಇನ್ನ ಅವರಿಗೆ ಬೆಳೆ ಯಾಕೆ ಬೇಕು ಅನ್ನುವ ನಿಟ್ಟಿನಲ್ಲಿ ಈಗಾಗಲೇ ಚರ್ಚೆಗಳು ಶುರುವಾಗಿದೆ ಇವತ್ತು ಬಿಜೆಪಿ ನಿಯೋಗ ಹೋಗುತ್ತೆ ಒಂದಿಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡಿ ಬರುತ್ತೆ